ब्यूटी सीक्रेट्स विशेष कार्यक्रम के निम्मेल्लरिगू मत्तोम्मे मतमे स्वागत यार ताने ऑलिव ऑयल बगे गोत्तिल्ल हेळि आरोग्यद बगे काळजी इरुवंतवरिगेल्लरिगू कूड़ा ऑलिव ऑयल गोत्ते इदे अदे ऑलिव ऑयल बळकेयिंद सौंदर्य हेच्चागुत्ते अन्नुवंतद्दु ಈಗ ಬಂದಿರುವಂತ ಒಂದು ಸುದ್ದಿ ಯಾಕೆಂದ್ರೆ ಆಲಿವ್ ಆಯಿಲ್ ಬಳಕೆ ಮಾಡಿದಷ್ಟು ಕೂಡ ಸೌಂದರ್ಯ ಹೆಚ್ಚಾಗುತ್ತೆ ಆಲಿವ್ ಆಯಿಲ್ ನ ಸಾಕಷ್ಟು ಬ್ಯೂಟಿ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಯೂಸ್ ಮಾಡಲಾಗುತ್ತೆ ಇದರಿಂದ ಸೌಂದರ್ಯ ಹೆಚ್ಚಾಗುತ್ತೆ ಅನ್ನುವಂತದ್ದು ಡಾಕ್ಟರ್ ಫಾತಿಮಾ ಅವರೇ ಆಲಿವ್ ಆಯಿಲ್ ಆರೋಗ್ಯಕ್ಕಷ್ಟೇ ಅಲ್ಲ ಬ್ಯೂಟಿ ಸೀಕ್ರೆಟ್ ಕೂಡ ಆಲಿವ್ ಆಯಿಲ್ ಅಂತ ಸೋ ಏನೇನು ಅದರಲ್ಲಿ ಇದೆ ಅಂತ ಹೇಳ್ತೀರಾ ಹೌದು ಆಲಿವ್ ಆಯಿಲ್ ಇಸ್ ಬೀನ್ ಯೂಸ್ ಐ more than 5000 years ಈಗ ಈಜಿಪ್ಷಿಯನ್ಸ್ ಈ ಮೆಡಿಟರೇನಿಯನ್ ಸ್ಕಿನ್ಸ್ ಅದು ಈ ಹೆಲ್ತಿ ಸ್ಕಿನ್ ಅದು ರಹಸ್ಯ ಅಂತ ಹೇಳಬಹುದು ಈ ಆಲಿವ್ ಆಯಿಲ್ ಅಲ್ಲಿ ಎಷ್ಟು ತರದು ಈ ಹೆಲ್ತಿ ಇಂಗ್ರೀಡಿಯೆಂಟ್ಸ್ ಇದೆ ಒನ್ ಇಸ್ ಒಮೇಗಾ 3 ಫ್ಯಾಟಿ ಆಸಿಡ್ಸ್ ನೀವು ಹೇಳುವ ತರ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಇದೆ ಅದು ಕಾರ್ಡಿಯೋ ಪ್ರೊಟೆಕ್ಟಿವ್ ಅಂತ ಹೇಳಬಹುದು ಬಿಕಾಸ್ ದಿಸ್ ಇಸ್ ಹೈ ಡೆನ್ಸಿಟಿ ಲಿಪೊಪ್ರೋಟೀನ್ಸ್ ಇದರ ದಿಸ್ ಇಸ್ ಮೇನ್ಲಿ ಟು ಪ್ರೊಟೆಕ್ಟ್ ದ ಬ್ಲಡ್ ಪ್ರಿವೆಂಟ್ ಎಥೆರೋಸ್ಕ್ಲಿರೋಸಿಸ್ ಹಾರ್ಟ್ ಅಟ್ಯಾಕ್ಸ್ ಕಾರ್ಡಿಯೋ ಪ್ರೊಟೆಕ್ಷನ್ ಎಲ್ಲ ಸಿಗಬಹುದು ಈಗ ನಾವು ಈ ಹೆಡ್ ಟು ಟೋ ನೋಡಿದ್ರೆ ಈಗ ತಲೆಗೆ ಸ್ಕ್ಯಾಲ್ಪ್ಗೆ ಆಲಿವ್ ಆಯಿಲ್ ಹಚ್ಚಿದ್ರೆ ಅದರಿಂದ ಏನೇನು ಗುಣಗಳು ಸಿಗಬಹುದು ಸಿ ಆಲಿವ್ ಆಯಿಲ್ ಅಲ್ಲಿ ಆಲಿನೋಲಿಕ್ ಆಸಿಡ್ ಅಂತ ಒಂದು ಆಕ್ಟಿವ್ ಇರುತ್ತೆ ಆ ಆಲಿನೋಲಿಕ್ ಆಸಿಡ್ ಇಂದ ಡೈಹೈಡ್ರೋ ಟೆಸ್ಟೋಸ್ಟ್ರೋನ್ ಅನ್ನು ಬ್ಲಾಕ್ ಮಾಡಬಹುದು ಡೈಹೈಡ್ರೋ ಟೆಸ್ಟೋಸ್ಟ್ರೋನ್ ಅಂದ್ರೆ ದಿಸ್ ಜೆನೆಟಿಕ್ ಪ್ಯಾಟರ್ನ್ ಹೇರ್ ಲಾಸ್ ಅದು ಕಾರಣ ಡೈಹೈಡ್ರೋ ಟೆಸ್ಟೋಸ್ಟ್ರೋನ್ ಸೊ ಎಷ್ಟೋ ಜನರಿಗೆ ಈ ಬಾಲ್ನೆಸ್ ಜೆನೆಟಿಕ್ ಬಾಲ್ನೆಸ್ ಬರುತ್ತೆ ಅದು ಚಿಕ್ಕ ವಯಸ್ಸಿಂದ ಆಲಿವ್ ಆಯಿಲ್ ಯೂಸ್ ಮಾಡಿದ್ರೆ ಅದನ್ನು ಸ್ವಲ್ಪ ಡಿಲೇ ಮಾಡಬಹುದು ಇನ್ನೊಂದು ಈ ತಲೆಗೆ ಸ್ವಲ್ಪ ಬಿಸಿ ಮಾಡಿ ಯೂಸ್ ಮಾಡಿದ್ರೆ ಈ ಡೈಹೈಡ್ರೋ ಟೆಸ್ಟೋ ಈ ಡ್ಯಾಂಡ್ರಫ್ ಕಡಿಮೆ ಮಾಡಬಹುದು ಕೂದಲಿಗೆ ಹಚ್ಚಿಬಿಟ್ಟು ಹಾಟ್ ಟವಲ್ ರ್ಯಾಪ್ ಮಾಡಿದ್ರೆ ಸ್ಪ್ಲಿಟ್ಸ್ ಕಡಿಮೆ ಆಗುತ್ತೆ ಕ್ಯೂಟಿಕಲ್ಸ್ ರಿಪೇರ್ ಆಗುತ್ತೆ ಈಗ ಮುಖಕ್ಕೆ ಇವರು ಹೇಳಿದ ತರ ಸ್ವಲ್ಪ ಕರ್ಡ್ ಮತ್ತೆ ಹನಿ ಜೊತೆಗೆ ಮಿಕ್ಸ್ ಮಾಡಿ ಒಂದು ಪ್ಯಾಕ್ ತರ ಒಂದು ಅರ್ಧ ಗಂಟೆ ಇಟ್ಟಿದ್ರೆ ಈ ಟ್ಯಾನ್ ಹೋಗುತ್ತೆ ಕಲರ್ ಬರುತ್ತೆ ಹೈಡ್ರೇಷನ್ ಸಿಕ್ಕುತ್ತೆ ಗ್ಲೋಯಿಂಗ್ ಸಿಕ್ಕುತ್ತೆ ಈಗ ಕೈಗೆ ಆಲಿವ್ ಆಯಿಲ್ ಜೊತೆಗೆ ಸ್ವಲ್ಪ ಶಕ್ಕರೆ ಬೆರೆಸಿ ಉಪಯೋಗಿಸಿದ್ರೆ ಸ್ವಲ್ಪ ರಬ್ ಮಾಡಿದ್ರೆ ಮತ್ತೆ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ತೊಳೆದ್ರೆ ಹ್ಯಾಂಡ್ಸ್ ಬಿಕಮ್ ಸಾಫ್ಟ್ ಸ್ಮೂತ್ ಹೆಲ್ತಿ ಸ್ಕಿನ್ ಸಿಗಬಹುದು ಈಗ ಫೀಟ್ಸ್ಗೆ ಕ್ರ್ಯಾಕ್ ಸ್ಕಿನ್ ಡ್ರೈ ಫೀಟ್ ಇಸ್ ಅ ಕಾಮನ್ ಪ್ರಾಬ್ಲಮ್ಸ್ ಮೇನ್ಲಿ ವಿಂಟರ್ ಕಾಲದಲ್ಲಿ ಜಾಸ್ತಿ ಆಗುತ್ತೆ ಸೊ ಅವರಿಗೂ ಈ ಆಲಿವ್ ಆಯಿಲ್ ಜೊತೆಗೆ ಸ್ವಲ್ಪ ಉಪ್ಪು ಮತ್ತೆ ನೀರು ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಸೋಪ್ ಮಾಡಿ ಮತ್ತೆ ಅದನ್ನು ಸ್ಕ್ರಬ್ ಮಾಡಿ ತೊಳೆದ್ರೆ ಆ ಕ್ರ್ಯಾಕ್ ಸ್ಕಿನ್ ಹೋಗುತ್ತೆ ಅಂಡ್ ಸ್ಕಿನ್ ಆಲ್ಸೋ ಗೆಟ್ಸ್ ರಿಫ್ರೆಶ್ ಅಂಡ್ ಹೈಡ್ರೇಟೆಡ್ ಅಂಡ್ ಸಾಫ್ಟ್ ಫುಲ್ ಬಾಡಿಗೆ ಯೂಸ್ ಮಾಡಬಹುದು ಇವರು ಹೇಳಿದ ತರ ಸೊ ಇಟ್ ಹ್ಯಾಸ್ ಎಷ್ಟೋ ತರ ಗುಣಗಳು ಇದೆ ಆಲಿವ್ ಆಯಿಲ್ ಇಂದ ಬಿಕಾಸ್ ಆಲಿನೋಲಿಕ್ ಆಸಿಡ್ ಕಾರಣದಿಂದ ಈ ಪಿಂಪಲ್ಸ್ ಕಡಿಮೆ ಆಗಬಹುದು ಸೊ ದೇ ಆರ್ ಲಾಟ್ ಆಫ್ ಬೆನಿಫಿಟ್ಸ್ ಓಕೆ ಡ್ಯಾಂಡ್ರಫ್ ಕೂಡ ಹೋಗುತ್ತೆ ಅಂತ ಹೇಳ್ತೀರಾ ಜೊತೆಗೆ ಕೂದಲು ಆರೋಗ್ಯಯುತವಾಗುತ್ತೆ ಸ್ಕಿನ್ ಹೆಲ್ದಿ ಸ್ಕಿನ್ ಆಗುತ್ತೆ ಆಮೇಲೆ ಕೈ ಕಾಲೆಲ್ಲ ಕೂಡ ಸಾಫ್ಟ್ ಆಗುತ್ತೆ ಕ್ರ್ಯಾಕ್ಸ್ ಎಲ್ಲ ಹೋಗುತ್ತೆ ಸೊ ಸಾಕಷ್ಟು ತಲೆಯಿಂದ ಹಿಡಿದು ಪಾದದವರೆಗೆ ಎಲ್ಲ ಕೂಡ ಬೆನಿಫಿಟ್ಸ್ ಅಂತ ಹೇಳ್ಬೋದು ಇನ್ನು ಭಾಗ್ಯ ಅವರು ಇವಾಗ ನಿಮ್ಮ ಬ್ಯೂಟಿ ಟ್ರೀಟ್ಮೆಂಟ್ಸ್ ಅಲ್ಲಿ ಆಲಿವ್ ಆಯಿಲ್ ಗೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತೀರಾ ಅಂತ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೀವಿ ಎಲ್ಲಾ ಒಂದು ನಮ್ಮ ಬೇಸ್ ಆಗಿ ಇಟ್ಕೊಳ್ತೀವಿ ಎಸ್ಪೆಷಲಿ ಬಾಡಿ ಮಸಾಜಸ್ ಗೆ ನಾವು ಅದನ್ನ ಆಲಿವ್ ಆಯಿಲ್ ನೇ ಬೇಸ್ ಆಗಿ ಇಟ್ಕೊಳ್ತೀವಿ ಬಿಕಾಸ್ ನಾವು ಬೇರೆ ಆಯಿಲ್ ಅಲ್ಲಿ ಮಸಾಜ್ ಬಾಡಿ ಮಸಾಜ್ ಮಾಡಿದ್ರೆ ಆಲಿವ್ ಆಯಿಲ್ ನಾವು ಮಸಾಜ್ ಮಾಡಿದಾಗ ಇಟ್ ಸ್ಟೇಸ್ ಫಾರ್ ಎ ಲಾಂಗರ್ ಡೇಸ್ ಅವ್ರಿಗೆ ತುಂಬಾ ಆ ಒಂದು ಫೀಲಿಂಗ್ಸ್ ತುಂಬಾ ದಿವಸದವರೆಗೂ ಇರುತ್ತೆ ಲೈಕ್ ಅದು ಆಲಿವ್ ಆಯಿಲ್ ನ ಸ್ವಲ್ಪ ಹೀಟ್ ಮಾಡ್ಕೊಳ್ತೀವಿ ಹೀಟ್ ಮಾಡ್ಕೊಂಡು ವೆನ್ ಇಟ್ ಬಿಕಮ್ಸ್ ಲಿಟ್ಲ್ ಕೂಲ್ ವಿ ಯೂಸ್ ಸಮ್ ಲ್ಯಾವೆಂಡರ್ ಆಯಿಲ್ ಇಲ್ಲ ಅಂದ್ರೆ ರೋಸ್ ಮೆರಿ ಆಯಿಲ್ ನ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ವಿ ಗಿವ್ ಎ ವೆರಿ ಗುಡ್ ಮಸಾಜ್ ಫ್ರಮ್ ಟಾಪ್ ಟು ಟೋ ಮಸಾಜ್ ಕೊಟ್ಟಾಗ ಆಕ್ಚುಲಿ ಈವನ್ ಇಟ್ ಸ್ಟ್ರೆಂಥನ್ಸ್ ದ ಬೋನ್ ಅಂತ ಹೇಳ್ತಾರೆ ಬೋನ್ಗೂ ಕೂಡ ಅದು ಅಷ್ಟೇ ಒಂದು ಹೆಲ್ಪ್ಫುಲ್ ಆಗಿರುತ್ತೆ ಅಂಡ್ ಮೋರ್ ಓವರ್ ಇವರು ಹೇಳಿದಾಗೆ ಹೀಲ್ಸ್ ಗೂ ಕೂಡ ಇಟ್ಸ್ ವೆರಿ ಗುಡ್ ಆಕ್ಚುಲಿ ಈವನ್ ರಾತ್ರಿ ಹೊತ್ತು ಮಲ್ಕೊಳ್ಬೇಕಾದ್ರೆ ಸ್ವಲ್ಪ ಅದನ್ನ ವಾರ್ಮ್ ಅಪ್ ಮಾಡಿಬಿಟ್ಟು ಅದನ್ನ ಒಂದು ಕಾಟನ್ ಅಲ್ಲಿ ನೀಟಾಗಿ ಅಪ್ಲೈ ಮಾಡಿ ಸಾಕ್ಸ್ ಹಾಕೊಂಡು ಮಲ್ಕೊಂಡ್ರೆ ಡೇ ಬೈ ಡೇ ದೇ ಕ್ಯಾನ್ ಫೈಂಡ್ ಹೀಲ್ಸ್ ಅಲ್ಲಿ ಒಂದು ಕ್ರ್ಯಾಕ್ಸ್ ಕಮ್ಮಿ ಆಗ್ತಾ ಇರಬಹುದು ಅಂಡ್ ಮೋರ್ ಓವರ್ ಈ ಬ್ರಿಟಲ್ ನೇಲ್ಸ್ ಏನಿರುತ್ತೆ ಕ್ರ್ಯಾಕ್ ಆಗಿರುತ್ತೆ ಅಥವಾ ಅನ್ಹೆಲ್ತಿ ನೇಲ್ಸ್ ಅಂತ ಏನ್ ಹೇಳ್ತೀವಿ ಬೇಗ ಉದುರು ಹೋಗ್ಬಿಡುತ್ತೆ ನೇಲ್ಸ್ ಈ ರೀತಿಯವರು ಕೂಡ ಒಂದು ಆಲಿವ್ ಆಯಿಲ್ ಗೆ ಒಂದು ಸ್ವಲ್ಪ 2-3 ಡ್ರಾಪ್ಸ್ ಆಫ್ ಲೆಮನ್ ಜ್ಯೂಸ್ ನ ಮಿಕ್ಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ವಿ ಹ್ಯಾವ್ ಟು ಸೋಕ್ ಅವರ್ ನೇಲ್ಸ್ ಆಮೇಲೆ ಅದನ್ನ ಕ್ಲೀನ್ ಮಾಡೋದ್ರಿಂದ ಕ್ಯೂಟಿಕಲ್ಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂಡ್ ಬ್ರಿಟಲ್ಸ್ ನೇಲ್ ಕೂಡ ಇಟ್ ಸ್ಟಾರ್ಟ್ಸ್ ಟು ಗ್ರೋ ವೆರಿ ನೈಸ್ಲಿ ಅಂಡ್ ಒಂದು ಶೈನಿಂಗ್ ಅಂಡ್ ಹೆಲ್ತಿ ನೇಲ್ಸ್ ಕೂಡ ಬರುತ್ತೆ ಓಕೆ ಹೀಗೆ ಸಾಕಷ್ಟು ತುಂಬಾನೇ ಇದಾಗಿರುವಂತ ಕೊರತೆಗಳನ್ನ ರಿಪೇರ್ ಮಾಡ್ಕೋಬಹುದು ಅಂತ ಹೇಳ್ತೀವಿ ತುಂಬಾನೇ ಚೆನ್ನಾಗಿ ಇವಾಗ ಸ್ನಾನ ಮಾಡಿದ ನಂತರ ಹೆಚ್ಚು ನೀರಿಲ್ದಿರ ಇರಂಗ್ ಫುಲ್ ಟವೆಲ್ ಅನ್ನ ಹಾಕಿ ಸ್ಕಿನ್ ನ ಉಜ್ಜುವಂತದ್ದು ಆಮೇಲೆ ಫುಲ್ ಡ್ರೈ ಮಾಡ್ಬಿಡುವಂತದ್ದು ಸೊ
ಇದೆಲ್ಲ ಅದನ್ನು ಯಾವ ತರ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತೀರಾ ಇದರಿಂದ ಚಳಿಗಾಲದಲ್ಲಿ ಬಿಕಾಸ್ ಆಫ್ ದ ಡ್ರೈನೆಸ್ ಜಾಸ್ತಿ ನಾವು ಉಜ್ಜಿದ್ರೆ ಟವಲ್ ನಿಂದ ಇನ್ನೂ ಡ್ರೈನೆಸ್ ಬರುತ್ತೆ ಇರಿಟೇಷನ್ ಆಗಬಹುದು ಸೊ ಅದರಿಂದ ಎಷ್ಟೋ ಜನರು ಈ ಉಜ್ತಾರೆ ಸ್ಟೋನ್ ನಾಯಿ ಸ್ಕ್ರಬ್ ಎಲ್ಲ ತಗೊಂಡು ಹಾ ಉಜ್ತಾರೆ ಅದರಿಂದ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಡ್ಯಾಮೇಜ್ ಆಗೋ ಟೈಮ್ ಅಲ್ಲಿ ಹೀಲಿಂಗ್ ಸ್ಟಾರ್ಟ್ ಆಗುತ್ತೆ ಹೀಲಿಂಗ್ ಆದ್ಮೇಲೆ ಸ್ವಲ್ಪ ಪಿಗ್ಮೆಂಟೇಷನ್ ಬರಬಹುದು ಇದಕ್ಕೆ ನಾವು ಪೋಸ್ಟ್ ಇನ್ಫ್ಲಮೇಟರಿ ಹೈಪೋ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ ಅದು ಮಾತ್ರ ಅಲ್ಲ ಇಟ್ ಇನ್ಕ್ರೀಸಸ್ ದ ಸೆನ್ಸಿಟಿವಿಟಿ ಟು ದ ಸನ್ ಸೊ ಚೆನ್ನಾಗಿ ಸ್ಕ್ರಬ್ ಮಾಡಿಬಿಟ್ಟು ಮತ್ತೆ ಬಿಸಿಲಿಗೆ ಹೋಗಿದ್ರೆ ಅದು ಆ ಡ್ಯಾಮೇಜ್ ಇಂದ ಪಿಗ್ಮೆಂಟೇಷನ್ ಬರಬಹುದು ಮತ್ತೆ ಸೆಕ್ಸಾನ್ ಎಕ್ಸ್ಪೋಜರ್ ಇಂದ ಪಿಗ್ಮೆಂಟೇಷನ್ ಬರಬಹುದು ಸೊ ನಮ್ಮ ಕ್ಲಿನಿಕ್ ಅಲ್ಲಿ ಎಷ್ಟೋ ಜನರು ಬರ್ತಾರೆ ವಿತ್ ಪ್ಯಾಚಸ್ ಆಫ್ ಪಿಗ್ಮೆಂಟೇಷನ್ ಕೇಳಿದ್ರೆ ಅವ್ರು ಹೇಳ್ತಾರೆ ಎಸ್ ನಮ್ ಚಿಕ್ಕ ವಯಸ್ಸಿಂದ ನಾವ್ ವಿ ಹ್ಯಾವ್ ಬಿನ್ ಸ್ಕ್ರಬ್ಬಿಂಗ್ ಅಂಡ್ ರಬ್ಬಿಂಗ್ ನಮ್ಗೆ ಅಲ್ಲಾದ್ರೆ ಕ್ಲೀನ್ ಆಗಲ್ಲ ನಮ್ದು ಚರ್ಮ ನಮ್ಗೆ ಅದೇ ಅಭ್ಯಾಸ ಅದು ಈಗ ಸ್ಟಾಪ್ ಮಾಡಕ್ ಆಗಲ್ಲ ಮತ್ತೆ ಚೆನ್ನಾಗಿ ನೊರೆ ಬರೋದು ಸಾಬೂನೇ ಯೂಸ್ ಮಾಡಬಹುದು ಈ ಕ್ಲೆನ್ಸಿಂಗ್ ಮಿಲ್ಕ್ ಎಲ್ಲ ನಮ್ಗೆ ಆಗಲ್ಲ ಸ್ನಾನ ಮಾಡೋದ ತರಾನೇ ಅನ್ಸಲ್ಲ ಸೊ ಆ ತರದ್ದು ತುಂಬಾ ಯುನೋ ಮೆನಿ ಪೇಷಂಟ್ಸ್ ಕಮ್ ಅಂಡ್ ಆವಾಗ ನಾವು ಅವರಿಗೆ ಹೇಳ್ಕೊಡ್ತೀವಿ ಈ ತರ ಎಲ್ಲ ಮಾಡಬಾರ್ದು ಸ್ಕ್ರಬ್ ಮಾಡಬಾರ್ದು ರಬ್ ಮಾಡಬಾರ್ದು ಟವಲ್ ನಿಂದ ಸ್ನಾನ ಮಾಡಿದ ತಕ್ಷಣ ಮಾಯಿಶ್ಚರೈಸಿಂಗ್ ಲೋಷನ್ ಯೂಸ್ ಮಾಡಿದ್ರೆ ಅದು ಸ್ಕಿನ್ ಒಳಗಡೆ ಹೋಗುತ್ತೆ ತುಂಬಾ ಜನರು ಡ್ರೈ ಆದ್ಮೇಲೆ ಯೂಸ್ ಮಾಡ್ತಾರೆ ಅಲ್ಲ ನೈಟ್ ಮಲಗಿದ ಟೈಮ್ ಅಲ್ಲಿ ಯೂಸ್ ಮಾಡ್ತಾರೆ ಬೆಸ್ಟ್ ಟೈಮ್ ಟು ಯೂಸ್ ಇಟ್ ಇಮಿಡಿಯೇಟ್ಲಿ ಆಫ್ಟರ್ ಅ ಶವರ್ ಸೊ ಇದೆಲ್ಲ ದೀಸ್ ಆರ್ ಆಲ್ ರಾಂಗ್ ಪ್ರಾಕ್ಟೀಸಸ್ ವಿಚ್ ವಿ ಆರ್ ಸ್ಲೋಲಿ ಟ್ರೈಂಗ್ ಟು ಎಡ್ಯುಕೇಟ್ ದ ಪೇಷಂಟ್ಸ್ ಅಂಡ್ ಗೆಟ್ ದಮ್ ಔಟ್ ಆಫ್ ಇಟ್ ಸೊ ಅವ್ರದ್ದು ಮಕ್ಕಳಿಗಾದ್ರು ಆ ಪಿಗ್ಮೆಂಟೇಷನ್ ಅದೆಲ್ಲ ಇರಬಾರ್ದು ಓಕೆ ಇವಾಗ ಸ್ನಾನ ಮಾಡಿದ ತಕ್ಷಣ ಹಂಗಾದ್ರೆ ಸ್ವಲ್ಪ ತೇವಾಂಶ ಉಳ್ಕೊಂಡಿರ್ಬೇಕು ಆವಾಗಲೇ ಮಾಯಿಶ್ಚರೈಸಿಂಗ್ ಲೋಷನ್ಸ್ ನ ಹಚ್ಚಬೇಕು ಅಂತ ಫ್ಯಾಟ್ ಡ್ರೈ ಮಾಡಬೇಕು ಸ್ಕ್ರಬ್ ಜಾಸ್ತಿ ಮಾಡಬಾರ್ದು ಸೋಪ್ ಜಾಸ್ತಿ ಯೂಸ್ ಮಾಡಬಾರ್ದು ಯೋರ್ ಸ್ಕಿನ್ ಡಸ್ ನಾಟ್ ಗೆಟ್ ಸೋ ಡರ್ಟಿ ಅಷ್ಟೇನು ರಿಕ್ವೈರ್ಮೆಂಟ್ ಇರಲ್ಲ ಈ ಬಟ್ಟೆ ಒಗೆಯೋದ ತರ ನಾವು ನಮ್ಮ ಚರ್ಮದನ್ನು ತೊಳೆಯಬಾರದು ಓಕೆ ಡಾಕ್ಟರ್ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಇಬ್ರು ಕೂಡ ಭಾಗವಹಿಸಿ ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ ಸಾಮಾನ್ಯವಾಗಿ ನಾವು ಬ್ಯೂಟಿ ಹೆಚ್ಚು ಮಾಡ್ಕೊಳ್ಬಹುದು ಅಂತ ಏನೇನ್ ಟಿಪ್ಸ್ ನ ಫಾಲೋ ಮಾಡ್ತಾ ಇರ್ತೀವೋ ಅದೆಲ್ಲವೂ ಕೂಡ ಮಾರಕ ಅನ್ನೋದು ಗೊತ್ತಾಗಿದೆ ಒಂದು ಸೋಪ್ ಆಗಿರ್ಬೋದು ಬಿಸಿ ಬಿಸಿ ಸ್ನಾನ ಆಗಿರ್ಬೋದು ಇದೆಲ್ಲವೂ ಕೂಡ ಕೆಟ್ಟದು ಅಂತ ತಾವು ಹೇಳಿದ್ರ ತಮ್ಮಿಬ್ಬರಿಗೂ ಕೂಡ ಡಾಕ್ಟರ್ ಫಾತಿಮಾ ಅವರೇ ಭಾಗ್ಯ ಅವರೇ ಇಬ್ಬರಿಗೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಧನ್ಯವಾದ ಥ್ಯಾಂಕ್ ಯು ಸರ್ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂರು ಪ್ರಮುಖವಾದಂತಹ ಅಂಶಗಳು ಚರ್ಚೆ ಆದವು ಮೊದಲನೇದಾಗಿ ನಾವೆಲ್ಲರೂ ಕೂಡ ಬ್ರಷ್ ಮಾಡಿದ ನಂತರ ಸ್ನಾನವನ್ನ ಮಾಡ್ತೀವಿ ಸ್ನಾನಕ್ಕೆ ಅಂತ ಸೋಪ್ ಗಳನ್ನ ಬಳಕೆ ಮಾಡ್ತೀವಿ ಆದ್ರೆ ನಾವು ಬಳಕೆ ಮಾಡುವಂತ ಸೋಪ್ಸ್ ಎಷ್ಟು ಹಾನಿಕಾರಕ ಅನ್ನೋದನ್ನ ಹೇಳಿದ್ರು ಹೀಗಾಗಿ ಇನ್ ಮುಂದೆ ಆದ್ರೂ ನೀವು ಸೋಪ್ ಗಳನ್ನ ಬಳಕೆ ಮಾಡುವಂತ ಸಂದರ್ಭದಲ್ಲಿ ಹೆಚ್ಚಾಗಿ ನಂತಂದ್ರೆ ಸುವಾಸನೆ ಇಲ್ಲದೆ ಇರುವಂತಹ ಸೋಪ್ ಗಳನ್ನ ಬಳಕೆ ಮಾಡಿ ಜೊತೆಗೆ ಹೆಚ್ಚು ಕಲರ್ ಗಳನ್ನ ಬಳಕೆ ಮಾಡದೇ ಇರುವಂತಹ ಸೋಪ್ ಗಳನ್ನ ಮೈಲ್ಡ್ ಸೋಪ್ಸ್ ನ ಯೂಸ್ ಮಾಡಿ ಹಾಗೇನೆ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಬೇಡ ಉಗುರು ಬೆಚ್ಚಿಗಿನ ಸ್ನಾನವನ್ನ ಮಾಡಿದ್ರೆ ಅದು ದೇಹಕ್ಕೆ ತುಂಬಾ ಒಳ್ಳೇದು ಇನ್ನು ಆಲಿವ್ ಆಯಿಲ್ ಬಳಕೆಯಿಂದ ಸೌಂದರ್ಯ ಇಮ್ಮಡಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ.